ಅದೇ ಏನಂದ್ರೆ ಇನ್ನೋಸೆನ್ಸ್ ಮೈಂಟೈನ್ ಮಾಡುವಂತ ಫೇಸ್ ಅಲ್ಲಿ ನಿಮ್ಗೆ ಇನ್ನೋಸೆನ್ಸ್ ಗೊತ್ತಾಗುತ್ತೆ. ಯಾಕಂದ್ರೆ ಅಷ್ಟು ಪ್ಯೂರ್ ಆಗಿ ನಾನು ಸಿನಿಮಾನ ಪ್ರೀತಿಸ್ತೀನಿ, ನಾನು ಫ್ರಾಂಕ್ಲಿ ನಾನು ಪ್ಯಾಷನೇಟ್ ಆಗಿ ಸಿನಿಮಾ ಮಾಡ್ತೀನಿ. ಈ ಸಿನಿಮಾ ಎಸ್ಪೆಷಲಿ ನಂದೊಂಥರ ಡ್ರೀಮ್ ಪ್ರಾಜೆಕ್ಟ್ ಇದ್ದಂಗೆ. ಸೊ ಅದಕ್ಕೆ ನಾನು ಎಷ್ಟು ಇನ್ವಾಲ್ವ್ ಆಗಿ ಮಾಡ್ತೀನೋ ಅಷ್ಟೇ ಚೆನ್ನಾಗಿ ಬರುತ್ತೆ. ನೀನು ಕಂಪ್ಲೀಟಾಗಿ ಡೈರೆಕ್ಟರ್ಸ್ ಆ್ಯಕ್ಟರ್ ಆಗ್ಬಿಡು ಅಂತ ನನಗೆ ಹೇಳ್ಕೊಟ್ಟಿರೋದು ಅವರು. ಏನಂದರೆ ಅವ್ರು ಹೆಂಗೆ ಕೇಳ್ತಾರೋ ನೀನು ಹಂಗೆ ಕೊಟ್ಬಿಡು, ಯಾಕಂದರೆ ಅವ್ರಿಗೊಂದು ವಿಷನ್ ಇರುತ್ತೆ, ನೀನು ಹಿಂಗೆ ತೋರಿಸ್ಬೇಕು ಅಂತ. ಸೊ ವೆನ್ ಹೀ ಇಸ್ ಡೂಯಿಂಗ್ ಸಚ್ ಅ ಗುಡ್ ವರ್ಕ್, ವೆಂಕಿ ಸರ್ ಇಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ, ಇಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂದಾಗ ನಾನು ಹ್ಯಾವ್ ಟು ಯುನೋ ಲೆಟ್ ಗೋ. ಎಲ್ಲ ಬಿಟ್ಬಿಟ್ಟು ಸರ್ ನೀವು ಮಾಡಿ, ನಾನು ನಿಮ್ಗೆ ಏನು ಬೇಕೋ ಅದು ನಾನು ಕೊಡ್ತೀನಿ ಅಂತ ಹೇಳೋದು ಈ ಸಿನಿಮಾಲಿ. ಸೊ ಅದಕ್ಕೆ ನಿಮ್ಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಸ್ ಅ ಡೈರೆಕ್ಟರ್ ಇದಕ್ಕ ಚಿಕ್ಕಪ್ಪ ಮಾರ್ಕ್ಸ್ ಕೊಟ್ಟಿದ್ದ ನಾನು ಕೇಳಬೇಕು, ಇನ್ನೂ ಕೇಳಿಲ್ಲ, ಒಳಗೆ ರಿವ್ಯೂ ತೊಗೋಬೇಕು. ಇಲ್ಲ, ಇದು ಪ್ಲ್ಯಾನ್ ಇದೆ, ನಾವು ಎಲ್ಲ ಫಸ್ಟು ನಾವು ಫಸ್ಟ್ ಕಾಪಿ ರೆಡಿ ಆದಮೇಲೆ ವಿ ಆರ್ ಪ್ಲಾನಿಂಗ್ ಫಾರ್ ಮೋರ್ ದೆನ್ 3-4 ಲ್ಯಾಂಗ್ವೇಜಸ್. ಸೊ ನೋಡಿ, ಯಾಕಂದರೆ ಯೂನಿವರ್ಸಲ್ ಸಬ್ಜೆಕ್ಟು, ಯೂನಿವರ್ಸಲ್ ಟೈಟ್ಲು, ಪ್ಲಸ್ ನಿಮ್ಗೆ ಆ ಲೆವೆಲ್ ಮೇಕಿಂಗ್ ಇದೆ. ಸುಮ್ಮನೆ ನಾವು ಯಾವುದೋ ನಾರ್ಮಲ್ ಪ್ರಾಡಕ್ಟ್ ಇಟ್ಕೊಂಡು ವಿ ಡೋಂಟ್ ವಾಂಟ್ ಗೋ ಬೇರೆ ಲ್ಯಾಂಗ್ವೇಜಸ್ಗೆಲ್ಲ, ಅಲ್ಲಿ ಹೋದರೆ ಆ ಲೆವೆಲ್ಗೆ ಇರಬೇಕು. ಏ ಯಾರೊಬ್ಬ ಕಾಂಪಿಟೇಟರ್ ಬಂದಪ್ಪ ಕನ್ನಡದಿಂದ ಅಂತ ಇರಬೇಕು. ಸೊ ಆ ಗೋಲ್ ಇಟ್ಕೊಂಡೆ ನಾವು ಈ ಸಿನಿಮಾ ಮಾಡ್ತಾ ಇದೀವಿ. ಸೊ ಮುಗಿಸೋಣ, ಸಿನಿಮಾ ಮುಗಿಸಿ ನಿಮಗೆಲ್ಲ ತೋರಿಸೋಣ ನಾವೇನು ಮಾಡಿದ್ದೀವಿ, ಕಂಟೆಂಟ್ ಹೇಗಿದೆ, ಫೈಟ್ಸ್ ಯಾವ ಥರ ಇದೆ, ಸಾಂಗ್ಸ್ ಯಾವ ಥರ ಇದೆ ಅಂತ ತೋರಿಸ್ಬಿಟ್ಟು ದೆನ್ ವಿಲ್ ಗೋ ಅಹೆಡ್. ಯಾಕಂದರೆ ಆಚೆ ಕಡೆ ಹೋಗಬೇಕು ಅಂದರೆ ಆ ಗತ್ತಿರಬೇಕು, ಆ ತಾಕತ್ತಿರಬೇಕು.